होलिका होलिका होली दिन ऐन क्या होली अंद्र हंग होली बंद ना कने रोग इतक्ष रोग इत वृक्ष ना कवत् ना वीडियो बाहर हेसभूम वीडियो बिटेल नोड़बू ऐन कने रोग अंत यार मकुल और आयर यार मन हिटल बे कड़ी के हिटी कड़ीबे हिटी आ हिटना साचने हाकि हिट टेपी मई तुम हचि पंद्रह पीस मे कूड़ी अद हिट तक मैन मैल तेद उंडी हाकंडे वैकी यहाँ बोले हाँती नम्बर अद रोग हेल्ला हो साध्य पॉइंट अद्रवत होली मत बेकर होली वन यज्ञ स्वरूप यज्ञ तपले हम ना दिन नमग नम दिन हवर मागल नम्बर दिन तुप सुडदल दिन गुग्गुल सुडदल इवते नावेलू यार भी इवत ऊरी जमी एस्ट अपवित होली दीज एट अपवित चंद अदर ऐल देव्री देव्री राक्षी मेल अद मुटकबेड़ अद वाड़े वड़ेरबाड़ खज्जी आयो अंत ना सण हाकि अद्क मुटक खज्जी आयो अद हाट्र हम हनुमति आयोद अय्यो भाला गमते गमते अद होली अंदर यज्ञ तपले हवन तपले अद्क नावे इवतु सक्रिय आगे गुग्गुल लोभन खड़नी खरणी एलि इलांच लवंग आगे गुग्गुल लोबल आगे तुप आगे चंदन कटिके आगे छय पत्र कटिके आगे छय हल कटिके आगे मुद्दे कटिके आगे हाकि इवेल नम्बर यार हेल्ल यार हेल्ले मत नावेन हाँते कुल टप टप बड़े कुल नाक तक बंद तुक हाँते यार नोड़बार यार नोड़ जोड़ हाँ इश् ना इश् अग्नवरी निजवाद तक साध तक यार नमक टोटल ना हेद शाण ना हेद शाण हेल्ती रही अब निजवाद गोते उम्मर खत्म होलिकम गोत गुग्गुल लो मुदी वर्ष हूँ मुद्दे नमपिटको रही गुग्गुल सुटकोत अड्डी अड्डी ती कडी सुडला सुड़ते ना नम्बर या जेट बर तंदी आडी नावेल पाप से कड्डी तंदी सुडला नम्बर याक यार बेयोद कड्डी तंद्र हल्लू कसमीर मत अड्डी सेरचे अल नम देव बनमे नम्बे बुद्धि स्वार्थक ऐसी स्वार्थक ना जीवन बैंक कुल हाक एडू सुड़ोद किलो किलो सुड़ो नोड़ी भक्ति कड्डी सुड़ भक्ति सुडसल भक्ति होली मन कट होली ना शुद्धली ना शुद्धली मन शुद्ध ऊर शुद्धली कड्डी सुडकोती खबरी सुटकोती मस्त आती रोग बर मत मुगीत अड्डी तेव बैंक हाको सुु अतन होलसु इतन होलसुप मन तेव तीन बेरे पत्र बरके राधे तुम तीन घटाटाड़ती पटाट हेल महित मुगत मचल जो नोड्र भक्ति अंत ऐट अप्रूव भक्ति ऐट धिकार भक्ति नम सोन चंत के जीवन ना सुद नम ऊर नम नम ली ना ऊर सुत नम कई गुग्गुल लोबर यहा हम बैंक हाँते आंक होगी मेहो के हंगड़ो के नाश आगे शुद्ध आयो ऊर शुद्ध आयो हरती अज्ञान होता झगड़ा कम आद बुद्धि बर्तद इत गंटे हाँ नम्बर अद अंदन यार टिड़सोद अड्डी कटी तरह बैंक बैंक गुंजकोबो कड़ा सुटो खड़कोर मो तुर्क हूँ तीन बट तुम तीन ना हेको नहीं हेको बर हेको बट मत या नम कलना अंतल तर प्रसाद ईस तर प्रसाद नमवर हाँ कम से कम कम एक्स ग्यारे ग्यारे कुल अद कुल हम तर कुल बड़ी बड़द अद आकल कुल हाक शास्त्र संबंध आकल कुल हाक अब बड़ी बड़े कुल हिंग आकल आकल कुल एक बरबू इन नेम भाला नेम अच्छा चंद
ಆಕಳುಗಳು ಎಲ್ಲಿ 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 ಹಂಡಿ ಇಕ್ತದ ಆ ಬಡಿ ಬಡ್ದದು ಎಕ್ಕಿಸ್ಕೊಳ್ಳೋ ತಗೋಬೇಕು. ಗುಗ್ಗುಳು ಲೋಬನೆ ಬಿಟ್ಕೊರು, ಗುಗ್ಗುಳು ಲೋಬಾನಿ ಕಪ್ಪುರು, ಕರ್ನೆಳು, ಬೆಳ ಸಾಸಿ, ಲವಂಗ, ಇಲಾಚಿ, ಬೆಲ್ಲ, ಕಡಿ ಸಕ್ರಿ ಇವು ಏ ಸವನ ಏರ್ ತಿಂತೀವೋ ಆ ಸೀಸ್ ಪೂರ ತಂದು ಮುಟ್ಟೆ ಸೇ ಹಾಕಲ್ಲ, ಎರಡು ಮುಟ್ಟೆ ಹಾಕಲ್ಲ, ಮುಂದೆ ನೇಮ್ ಬಿಟ್ಕೊರಿ. ಒಳಗೆ ಹಾಕ್ರಿ ಪರ ಮಾತ್ರ ನಮ್ಮ ಮನೆಗೆ ಒಳ್ಳೇದು ಮಾಡಿ ಜಗಕ್ಕೆ ಒಳ್ಳೇದು ಮಾಡಿ. ನಮ್ಮ ಕೈ ಸಹಮತಿ ಜನರು ಭಾಳ ದೊಡ್ಡ ಸಮರ್ಥ ಶಕ್ತಿ ಅದ. ಕಡ್ಡಿ ಸುಟ್ಕೊಂಡ್ಲ ಬಂದು ಬರೋದಿಲ್ಲ, ನಾವು ಕಬ್ಬು ಸುಟ್ಕೊಂತಿಲ್ಲ, ಸಿಂಬದಿಲ್ಲ, ತೀಸಿಲ್ಲ, ಅದು ಲೋಕ ಕಲ್ಯಾಣ ಮಾಡಿಸ್ಲಾಕ್ ಬಂದಿದ್ದ ನಾವು. ಇವತ್ತೊಳಕಿ ನಮ್ಮ ಜೀವನ ಅಜ್ಞಾನ ಹೋಗ್ಲಿ ಸುಜ್ಞಾನ ಬರಲಿ, ಬುದ್ಧಿ ಅಜ್ಞಾನ ಹೋಗ್ಲಿ ಬುದ್ಧಿ ಬರಲಿ, ನಾವು ಜೀವನದಾಗ ಅಜ್ಞಾನ ಹೋಗ್ಲಿ ನಮ್ಗೆ ಇದು ಯಾವಾಗಲೂ ಜೀವನದಾಗ ನಮ್ಗೆ ಯಾವಾಗಲೂ ಈ ಭಾವ ಇರ್ಬೇಕು ನಂಬಲ್ಲಿ. ಪರಮಾತ್ಮ ಒಳ್ಳೆ ಭಾವ ಅಂತ ಆಯು ಸುತ್ತ ಹಾಕಿ ಒಳಗೆ ಬಿಡಿಸಿ ನಮಸ್ಕಾರ ಮಾಡಿ ಒಂದು ಟ್ಯಾಂಗ್ ಹೊಡ್ದಿ ಇವು ಅವ್ರಿ ಲಾಸ್ಟ್ ಯಾನ್ ಇಲ್ಲ ಅಂದ್ರೆ ಒಂದು ಸುಳ್ಳ ಟ್ಯಾಂಗ್ ಒಳಗೆ ಹಾಕಿ ಕಾಲು ಬೀಳೋದು. ಅದೆಲ್ಲ ಯಾರಿಗೆ ಅಲ್ಲಿ ಖರ್ಚು ಮಾಡ್ಬಾರ್ದು ಅನ್ವಿ, ಎರಡು ಕುಳ್ ಟಕ್ಕಂದ್ ಬಿಡಿಸ್ಬೇಕು. ಮಾತು ಮುಗಿತು, ಲೋಕ ಕಲ್ಯಾಣ ಆಗಲಿ. ಈಗ ಯಾರೋ ಬಂದಲ್ಲ ಬಂದಂತ ಅಂದೆ ಉಪ್ಪು ಉಪ್ಪು ಯಾಂತಂದ್ರೆ ಬಿಟ್ಟ ಉಪ್ಪು ಎಣ್ಣೆ ಮತ್ತಂದ್ರಿ ನಂದಿ ಯಾಂತಂದ್ರಿ ಉಪ್ಪು ಎಣ್ಣೆ ಮತ್ತೆಂತಂದ್ಯ ಆಗಬತ್ತಿ ಹಾಂ ನೆಂಬಿಟ್ಟ ಎಗರೆ ಹಣ್ಣು ಹತ್ತಿರ್ಕೊಂಡದ ಹಿಟ್ಟು ಹಾಕ್ರಿ ತಂದ್ರೆ ಹಿಟ್ಟು ಹಾಕ್ರಿ ಒಂದು ದೇವ್ರ ತಿಳ್ಕೊಡೋದು ಹಿಟ್ಟು ಹಾಕ್ಬೋದು ಸಕ್ಕರೆ ಹಾಕ್ಬೋದು ಬೆಲ್ಲ ಹಾಕ್ಬೋದು ಕೊಬ್ಬರಿ ಒಳಗೆ ಬಿಡಿಸ್ಬೋದು. ನಮ್ಗೆ ತಿಲ್ಲಕ್ಕಿಲ್ಲ ಒಳಗೆ ಅದು ಒಂದು ಆವತ್ತಿ ಕೊಟ್ಟಿರ್ಬೇಕು ಒಂದು ಜೀವನದೊಳಗೆ ಅದು ಒಂದು ಅವ್ರ ಶಕ್ತಿ ಇರ್ತದೆ ಜಾಗ ನೆಂಬಿಟ್ಕೊರಿ. ಒಳಗೆ ಉಪ್ಪು ಹಾಕ್ಬೇಡ್ರಿ ಉಪ್ಪು ಅದು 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 ದಶ ಬೇರೆ ಅದು ಅದು ನಮ್ಮ ಕೆಟ್ಟ ಭಾವಚಾರ ಮಾಡ್ತದೆ. ಉಪ್ಪು ಹಾಕ್ಬೇಡ್ರಿ ಉಪ್ಪು ಮಾ ಉಪ್ಪಿನ ಸಂಸ್ಕಾರ ಬೇರೆ ಅದು ಎಣ್ಣೆ ಹಾಕಿ ಎಣ್ಣೆ ಹಾಕಿ ತುಪ್ಪ ಹಾಕಿ ಒಂದು ನಾಲ್ಕು ಚಮಚ ಒಳೆಣ್ಣೆ ಹಾಕ್ತೀವ ಒಂದು ಹನಿ ತುಪ್ಪ ಹಾಕೊಳ್ಳ ಹಿಟ್ಟು ಹಾಕ್ರಿ. ನಿಮ್ಗೆ ಯಾರು ಅನ್ನೋದು ನಾವು ಏ ನಾವು ಯಾತಿ ತಿಂತೀವೋ ಆತಿ ಒಳಗೆ ಹಾಕ್ರಿ ತೋಲ್ ಹಾಕ್ಬೇಡ್ರಿ ಒಂದು ಈಸ್ಕಲಿ ಅಕ್ಕನಿ ಒಳಗೆ ಹಾಕಿ ಸುತ್ತ ಹಾಕಿ ಎರಡು ಕೈ ಜೋಡಿಸಿ ವಿನಯಿಂದ ಹೇ ತಾಯಿ ನಮ್ಮವ ಹೇ ಪರಮಾತ್ಮ ನಾ ಅಜ್ಞಾನವಾಗಿದ್ದ ನನ್ನ ಮನೆಯಾಗ ರೋಗ ಇರಬಾರ್ದು ಇರಬಾರ್ದು, ನಮ್ಮ ಮನೆ ಬರ್ಕತ್ ಆಗಲಿ, ನಮ್ಮ ಮನೆಯಾಗ ಶಾಂತಿ ಇರಲಿ, ತೃಪ್ತಿ ಇರಲಿ. ಎರಡು ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ ಹಣಿ ಹಿಡ್ದು ಅಲ್ಲಿ ಥೋಡೆ ಬೂದಿ ಒಯ್ದು ಮನೆಯಾಗಿ ರೋಸ್ ಮನೆ ಹಣಿ ಹಚ್ಕೊಡ್ರಿ. ಇದೊಂದು ಧರ್ಮ ಅದ, ಇದು ಇದು ದೇವ್ರ ಇಷ್ಟನ ಅದ. ಪಲ್ಲೆಗಂತೂ ಯಾರು ಅವರೇ ಹಚ್ಚರ ಪಲ್ಲೆಗಂತಿದ್ರು ಅವ್ರು ಹಚ್ಚರೇ ಮಾತಂತ ಅದು ಹಚ್ಚಾಗೆಲ್ಲ ಮುಟ್ಕೊಂಡ್ರೆ ನಮ್ಮ ದೊಡ್ಡ ರೋಗ ಹೊಡಿತಾರ ನಮ್ಮ ಪಲ್ಲೆ ಕೇಳ್ತೀರಿ ಮುಟ್ಕೊಂಡು ಪುಷ್ ರೋಗ ಹೊಡಿತು. ಅರೆ ಇಂಥ ಹಾಗೆ ಮಾತು ಹೇಳ್ತೀರಿ ನಿಮಗೆ ಹೇಳಿ ನಾ ಸಣ್ಣ ಹೇಳ್ತಿದ್ದಕ್ಕೆ ಮುಡ್ಸ್ಕೊಬಾರ್ದು ಮುಡ್ಸ್ಕೊಂಡು ದೊಡ್ಡ ರೋಗ ಹೊಡಿತು. ಅದು ಎಷ್ಟು ಪವಿತ್ರ ಅದ ಅದಕ್ಕೆ ಎಷ್ಟು ಬದಲ ಮಾಡಿದ ಅಂತ ಕೇಳಿದ್ರೆ ಲೆಕ್ಕ ಇಲ್ಲ. ಅದು ಸುಟ್ಟಿ ಮನೆಗೆ ಹೋದ ಮತ್ತೆ ಯಾರು ಹಾಕ್ಬಾರ್ದು ಅಂದ್ಕೊಂಡ್ ತಪ್ಪವ್ರೆ. ಅದು ಹೋಲಿಕ ಒಂದು ಯಜ್ಞೆ ಕುಂಡೆ ತಪ್ಪಿದ ನಮ್ಮ ಗರೀಬ್ ಸಂಸಾರ ನಮ್ಗೆ ಯಾರು ಯಜ್ಞೆ ಮಾಡೋದಾಗಲ್ಲ, ನಮ್ಮ ಸಂಸಾರ ನಮ್ಗೆ ಯಾರಿಗೂ ಒಳ್ಳೆ ಕೆಲಸ ಮಾಡೋದಾಗಲ್ಲ. ಇವತ್ತು ವರ್ಷವನ್ನು ಪರಮಾತ್ಮ ಮಾಡಿಕೊಟ್ಟನ ಇದು ನಾವು ಬಿಡಬಾರ್ದು. ಇದು ಇವತ್ತು ಹೋಗ್ಯದ ಮನೆಗರ ನೆನ್ಪಿಟ್ಕೋರಿ. ನಿಮ್ಮ ಕೈಲಿ ಯಾಲಿ ಇಲ್ಲ ಅಂದ್ರೆ ಒಂದು ಹತ್ತು ಇಪ್ಪತ್ತು ಒಂದು ಶಂಬರ್ಗೆ ಹುಗ್ಗು ತಂದು ಒಳ ಹಾಕ್ರಿ. ನಿಮ್ಮ ಮನೆ ಮಕ್ಕಳು ಹೆಸರು ತೆಗ್ರಿ, ನಿಮ್ಮ ಸಂಸಾರ ಹೆಸರು ಒಳ ಹಾಕ್ರಿ. ಹೇ ಪರಮಾತ್ಮ ಒಳ್ಳೆಯದಿಲ್ಲ ಅಂತ ನೆನ್ಪಿಟ್ಕೊಳಿ. ಇದು ಯಜ್ಞ ಯಜ್ಞ ಗೊತ್ತಿತ್ತಲ್ಲ ಮನೆ ಕಟ್ಟಿನಾಗೆ ಮಾಡ್ತೇವೆ ನಾವು ಹವನ ಮಾಡ್ತೇವ ಹಂಗೆ ಹವನ್ ತಿಳ್ಕೊರಿ. ಇದು ಆ ಮನಸ್ಸಲ್ಲಿ ನಮ್ಮ ಸಲಕ್ಕೆ ಹವನ ಮಾಡ್ತೇವೆ, ಇದು ಉರ್ಸ್ಲಾಕ ಐತಿ. ಇದು ಉರ್ಸ್ಲಾಕದ ಇದು ಗಲೀಜಿಲ್ಲ. ಅದು ಭಾಳ ಚಂದದ ಒಂದು ತಾಯಿ ಸ್ವರೂಪದ ಒಂದು ಉದ್ದಾರಿಸ್ಲಾಕದ ಅದು ಒಂದು ಕರುಣೆ ಸಲಕದ ಒಂದು ಶಕ್ತಿ ಸಲಕದ. ಯಾವಾಗಲೂ ಹೋಲಿಕ ಗಲೀಜಿಲ್ಲ. ನಮ್ಮ ಗಲೀಜ್ ಇಟ್ಕೊಂಡು ಭಾವ ಹಿಡಿದು ನಮ್ಗೆ ನಮ್ಗೆ ಗಲೀಜ್ ಐತದ ಒಳ್ಳೆ ಭಾವ ಇಟ್ಕೊಂಡು ಒಳ್ಳೆ ಐತದ ಬಿಡ್ರಿ. ಬಟ್ ನಾವು ಹೆಂಗೋದು ಹಂಗೆ ಅದ್ರ ನಾವು ಯಾವಾಗ ಮಾಡೋದು ಒಳ್ಳೆ ಭಾವ ಇಟ್ಕೊಂಡು ಕೆಲಸ ಮಾಡ್ರಿ. ಮುಂದಿನ ಬರ ಹೋಳಿಕೆ ಅದ ಭಾಳ ಚಂದ ಅದಕ್ಕೆ ಎಕ್ಕಿಸ್ಕೊಳ್ಳು ಅವರೇ ಎಕ್ಕಿಸ್ಕೊಳ್ಳು. ಇಟ್ಟು ಬೆಲ್ಲ ಇಟ್ಟು ಕಡಿಸಕ್ರಿ ಹಾಂ ಕರನ್ ಎಳ್ಳು ಬೆಳ್ಳ ಸಾಸಿ ಬೆಳ್ಳ ಸಾಸಿ ಕರನ್ ಸಾಸಿ ಲವಂಗು ಮೆಣಸು ಕೇಳ್ರೆ ಇಟ್ಟಿಂಗಿಗಳೇ ಒಳ ಹಾಕತ್ತೀಸು ಒಳ ಹಾಕಿ ಸುತ್ತ ಹಾಕಿ ಇಟ್ಟು ಕಬ್ಬು ತಂದರೆ ಸುಟ್ಕೊಂಡು ತೋಲ್ ಸುಡ್ಬಾರ್ದು ಕಡ್ಡಿಗೆ ಸುಡ್ಬೇಕು ಸಾಕು ಭಾಳ ಇತ್ತು ಇಟ್ಟು ಇಟ್ಟು ಸುಟ್ಕೊಳ್ಳೋದು ತಿಂಬೋದಿಲ್ಲ. ಅವು ಅನ್ನ ಮನೆ ಪರಮಾತ್ಮ ಅನ್ನ ಕೊಟ್ಟನೇ ಉಳ್ಳ ಕೊಟ್ಟನ ಮಸ್ತ್ ಅಂತೇಳ್ಬಿಟ್ಟ ಈ ಸುಟ್ಕೊಂಡು ಹೋಗ್ಬಿಡೋದು ಮತ್ತೆ ಬಿಡಾಗಿರ್ತವೆ. ಈ ಸುಡ್ಬೇಕಾ ಈ ಸುಟ್ಟು ಸಾಕು ಪ್ರಸಾದ ಎರಡು ಇರ್ತವೆ ಎರಡು ತಿಂದು ಪರಮಾತ್ಮ ಗೋಲಿ ಎಷ್ಟಿರ್ತವೆ ನಾವು ಗೋಲಿ ಎಷ್ಟು ತಿಂತೇವ ಎಷ್ಟು ನುಂಗ್ತೇವೆ ಎಷ್ಟು ನುಂಗ್ತೇವ್ರಿ ಎರಡು ನುಂಗ್ತೇವೆ ನೀರು ನುಂಗ್ತೇವೆ ಪೂರ ಗಂಗಳ ಹರ ನುಂಗ್ತಾನೆ ಹಿಂಗೆ ಉಳ್ಳ ಉಳ್ಳ ಕೊಡ್ತಾನೆ ಇಟ್ಟು ರೊಟ್ಟಿ ಇಟ್ಟು ಅನ್ನ ಇಡೋ ಹಿಂಗೆ ಹೇಳ್ತಲ್ಲ ಎಷ್ಟು ನುಂಗ್ತೇವೆ ಎರಡು ಗೋಲಿ ಖಾಲಿ ಇದ್ರ ಗೋಲಿ ತಿಳ್ಕೊರಿ. ಇದು ಹೆಚ್ಚಾದ್ರದು ಆ ಅನ್ನ ಆಯ್ತದು ಪ್ರಸಾದ ಇಟ್ಟು ಪ್ರಸಾದ ಇಟ್ಟ ಮಾಡ್ತೇವ್ರಿ ನಾವು ಟ್ಯಾಂಗ್ ನೋಡಿ ಸತಂಗತಿ ಕೇಳಕ್ಕೆ ಹೋದ್ರೆ ಎಷ್ಟು ಕೊಡ್ತಾವೆ ಪ್ರಸಾದ ನಮ್ಗೆ ಇಷ್ಟು ಇದು ಪ್ರಸಾದ ಹೆಚ್ಚು ಕೊಟ್ಟರೆ ಅನ್ನ ಅಂತದ ಕಮ್ಮ ಅಂದ್ರೆ ಪ್ರಸಾದ ಅದು ಹೆಚ್ಚಂದ್ರೆ ಅನ್ನ ಉಂಬದ್ಬೇಕಲ್ಲ ಪ್ರಸಾದ ಯಾಕೆ
ಕಡೆಗಡೆ ಸುಟ್ಟು ತಿಂದ್ರೆ ಸಾಕು ನಾವು ಪೂರ ಹೊಟ್ಟೆ ತುಂಬೋದು ಆಟೆ ಹೊಟ್ಟೆ ತುಂಬೋದು ತಿಂದ್ರೆ ಏಟೈತದೋ ಅಷ್ಟು ಅದಕ್ಕೆ ಎರಡು ತಿಂದ್ರೆ ಸಾಕಷ್ಟೇ. ನಮ್ಮ ಜೀವನದೊಳಗೆ ಅದರ ಬಿಟ್ಟು ಅದರ ಬಿಟ್ಟಿಗೆ ನಾವು ಎಷ್ಟು ಪರಿಪೂರ್ಣ ಶುದ್ಧ ಭಾವದಿಂದ ಇರ್ತೇವೆ ಒಳಗೆ. ಈ ಜನ್ಮ ಸಿಕ್ಕ್ಯಾದ ಮತ್ತು ಸಿಗೋದು ದುರ್ಲಭದ, ಬಂದೇ ಹೋಗಕ್ಕೆ ಮತ್ತು ಬರೋದು ದುರ್ಲಭದ. ಎಷ್ಟು ಅಪರೂಪದಿಂದ ಎಷ್ಟು ಅಪರೂಪನ ನಮ್ಮ ಜೀವನದಾಗ ನಾವು ಈ ಕಾರ್ಯಕ್ಕೆ ಧ್ಯಾನ ಕೊಟ್ಟು ನಾವು ಮಾಡ್ತೇವೆ. ನಾವು ಅಷ್ಟು ಆನಂದ ರೂಪದಿಂದ ನಾವು ಜೀವನದಾಗ ಹೇಳ್ತೇವೆ. ನಾವು ನೋಡ್ಬಿಟ್ಟು ಮತ್ತೆ ಮಾತ್ರತೆ ಈ ಜೀವನದೊಳಗೆ ಸುಖ ದುಃಖದ ಇವು ಸುಖದ ಬುಕ್ಕದ ಮಾತಾ ಇವು